ಭೂಮಿಯನ್ನು ಸ್ಪರ್ಶಿಸುವ ಈ ತಲೆಯ ಮೇಲೆ ಮುಕುಟವಿರಕೂಡದು. ನಾನು ಈ ಅನರ್ಥವನ್ನು ನೋಡಲಾರೆ. ರಾಜ ಧೃತರಾಷ್ಟ್ರ, ಯಾವಾಗ ಭೂಕಂಪ ಆಗಲಿರುವುದೋ ಆಗ ಅದರ ಧ್ವನಿ ಕೇಳಿ. ಒಂದು ಸಣ್ಣ ಪಕ್ಷಿಯು ಕಂಪಿಸುತ್ತದೆ. ಇಷ್ಟೊಂದು ದೊಡ್ಡ ಅಧರ್ಮವನ್ನು ಕೇಳಿಯೋ ನಿಮ್ಮ ಹೃದಯ ಕಂಪಿಸುವುದಿಲ್ಲವೇ? ದೇವರು ಕಣ್ಣು ಕೊಟ್ಟಿಲ್ಲ, ಆದರೆ ಕಿವಿಯನ್ನಂತೂ ಕೊಟ್ಟಿದ್ದಾನೆ. ಅಧರ್ಮವೇ? ಎಂಥ ಅಧರ್ಮ ಮಹಾಗುರು ದ್ರೋಣ! ನಿಮ್ಮ ಉಪಸ್ಥಿತಿಯಲ್ಲಿಯೇ ಈ ಕ್ರೀಡೆಯ ಕೆಲವು ನಿಯಮಗಳನ್ನು ರಚಿಸಲಾಗಿತ್ತು. ಆ ನಿಯಮಗಳನ್ನು ಮುರಿದರೆ ಯಾರಾದರೂ? ರಾಜ ಧೃತರಾಷ್ಟ್ರ, ನೀವು ಅವಶ್ಯವಾಗಿ ಮುಂದೆ ಬರುವ ದೊಡ್ಡ ವಿಪತ್ತನ್ನು ನೋಡುತ್ತಿಲ್ಲ. ಶೀಘ್ರವೇ ನಿಮಗೆ ನೇತ್ರಹೀನರಾಗಿರುವ ಕಾರಣ ಎಷ್ಟು ದುಃಖವಾಗುವುದೆಂದರೆ ಇಂದಿಗಿಂತ ಮೊದಲು ಎಂದಿಗೂ ಆಗದಿರುವಷ್ಟು. ಇದೇ ಕ್ಷಣ ನನ್ನ ಸಭೆಯನ್ನು ತ್ಯಜಿಸಿ ಇಲ್ಲಿಂದ ಹೊರಟು ಹೋಗಿ ಮಹಾಗುರು ದ್ರೋಣರೇ. ಇಲ್ಲವಾದರೆ ನನ್ನ ಈ ಅಪಮಾನಕ್ಕೆ ಇದೇ ಕ್ಷಣ ಪ್ರತೀಕಾರ ತೆಗೆದುಕೊಳ್ಳುವೆ. ಮಿತ್ರ ದುರ್ಯೋಧನ, ಈಗ ನನ್ನನ್ನು ಪಣಕ್ಕೆ ಇಡಿ. ನಾನು ನನ್ನ ಮೇಲೆ ನಿಮ್ಮ ಅಧಿಕಾರವನ್ನು ಸ್ವೀಕರಿಸುತ್ತೇನೆ. ಆದರೆ ಒಂದು ಮನವಿ, ಒಂದು ವೇಳೆ ಸೋತರೆ ನೀವು ನನಗೆ ಮೃತ್ಯು ನೀಡಬಹುದು, ಆದರೆ ದಾಸನಾಗಿ ಜೀವಿಸಲಾರೆ. ಇದೇನು ಹೇಳುತ್ತಿರುವೆ ಪುತ್ರ? ಪಿತಾಶ್ರೀ, ನಾನು ನನ್ನ ಮಿತ್ರನ ಪರವಾಗಿರುವೆ. ದುರ್ಯೋಧನ, ಮಿತ್ರ, ಇಡು ನನ್ನನ್ನು ಪಣಕ್ಕೆ. ನಾನು ನನ್ನ ಮಿತ್ರ ಅಶ್ವತ್ಥಾಮನನ್ನು ಈ ಪಣಕ್ಕಿಡುತ್ತೇನೆ. ಇವನನ್ನು ನಾನು ನನ್ನ ಸಹೋದರನೆಂದೇ ಪರಿಗಣಿಸುತ್ತೇನೆ. ಮಹಾಗುರು ದ್ರೋಣರೇ, ನಿಮಗೆ ಸಭೆಯಿಂದ ಹೊರ ಹೋಗುವಂತೆ ಆದೇಶ ನೀಡಿದ್ದಾರೆ ಮಹಾರಾಜರು. ನನ್ನ ಪುತ್ರನನ್ನು ಪಣಕ್ಕಿಟ್ಟಿರುವುದನ್ನು ನೋಡಿದ ಮೇಲೂ ನಾನು ಇಲ್ಲಿಂದ ಹೋಗಲಾರೆ. ಹಾಗಾದರೆ ನೀವು ಅವಶ್ಯವಾಗಿ ಈ ಸಭೆಯಲ್ಲಿ ಕುಳಿತುಕೊಳ್ಳಬಹುದು ಮಹಾಗುರು ದ್ರೋಣರೇ. ನಾನು ಸಹ ನನ್ನ ಅಪಮಾನವನ್ನು ಮರೆತು ಬಿಡುತ್ತೇನೆ, ಆದರೆ ಒಂದು ವಚನವನ್ನು ನೀಡಬೇಕಾಗುವುದು. ಈ ದಿನದ ನಂತರ ಮುಂದೆಂದು ನೀವು ಹಸ್ತಿನಾಪುರದ ಸಭೆಯನ್ನು ತ್ಯಜಿಸಿ ಹೋಗಕೂಡದು. ವಚನ ನೀಡಿ.
ವಚನ ನೀಡುತ್ತೇನೆ. ಹಾಗಿದ್ದರೆ ಕುಳಿತುಕೊಳ್ಳಿ ಗುರುದ್ರೋಣರೇ, ಕುಳಿತುಕೊಳ್ಳಿ. ಈಗ ಸಾಮ್ರಾಟರ ಇಚ್ಛೆ ಇದ್ದರೆ ನಿಮ್ಮ ಇನ್ನೊಬ್ಬ ಸೋದರನನ್ನು ನೀವು ಪಣಕ್ಕಿಡಬಹುದು. ಭ್ರಾತ ಭೀಮ, ಬಲಿದಾನ ನೀಡುವ ಮೊದಲ ಅವಕಾಶವನ್ನು ನಕುಲ ನನ್ನಿಂದ ಕಿತ್ತುಕೊಂಡ. ಈ ಬಾರಿ ನಾನು ಪಣಕ್ಕೆ ನಿಲ್ಲುತ್ತೇನೆ. ಬೇಡ ಭ್ರಾತ ಅರ್ಜುನ, ನೀನು ಹಾಗೂ ಭ್ರಾತ ಭೀಮ ಸ್ವಾತಂತ್ರ್ಯವಿರುವುದು ಅವಶ್ಯಕ. ನನಗಾದ ಮುನ್ಸೂಚನೆ, ಸುಳ್ಳು ಮಾಡುವ ಪ್ರಯತ್ನ ಮಾಡಿ, ನನಗೆ ಭಯವಿದೆ. ಈ ದಿನ ಈ ಸಭೆಯಲ್ಲಿ ಬಹಳ ದೊಡ್ಡ ಅಧರ್ಮವಾಗಲಿದೆ, ಅದನ್ನು ತಡೆಯಿರಿ. ಸಾಮ್ರಾಟರೇ ಪ್ರಸನ್ನರಾಗಿ ಆಟವಾಡಿ, ಸಾಮ್ರಾಟರೇ ಆಟವಾಡಿ. ಕಾಂಪಿಲ್ಯದ ರಾಜ ಅಶ್ವತ್ಥಾಮನ ಎದುರು ನಿಮ್ಮ ಅನುಜ ಮಾದ್ರಿ ಪುತ್ರ ಸಹದೇವ, ಆಟವಾಡಿ. ಇದು ಆಟವಲ್ಲ, ಯಾವುದೋ ವಿಷಯದ ಪ್ರತಿಕಾರ. ಅಕ್ಕ, ಸ್ವಲ್ಪವಾದರೂ ಲಜ್ಜೆ, ಕುಲದ ಬಗೆಗೆ ಅಭಿಮಾನ ಅಥವಾ ಸ್ವಲ್ಪವಾದರೂ ಧರ್ಮ ನಿಮ್ಮ ಮನಸ್ಸಿನಲ್ಲಿದ್ದರೆ ಈಗಲೇ ನಿಲ್ಲಿಸಿಬಿಡಿ ಆಟವನ್ನು. ನಾನು ಕೇವಲ ಮರಳಿನ ಸೇತುವೆ ಆಗಿದ್ದೇನೆ ಕುಂತಿ. ಈ ದಿನ ದುರ್ಯೋಧನನ ಅಧರ್ಮ ಪ್ರವಾಹವಾಗಿ ಉಕ್ಕುತ್ತಿದೆ. ನಾನು ನಾಶವಾಗುತ್ತೇನೆ, ಆದರೆ ಈ ಪಾಪವನ್ನು ತಡೆಯಲಾರೆ. ನಾಶವಾಗುವುದಂತೂ ಖಂಡಿತ ಮಹಾರಾಣಿ. ಯಾವ ದಿನ ಈ ಮೋಸಕ್ಕೆ ಶಿಕ್ಷೆಯಾಗುವುದೋ ನಿಮ್ಮ ಪುತ್ರರಿಗೆ, ಆ ದಿನ ಒಡೆದು ಚೂರಾಗುವಿರಿ ನೀವು. ನಾನು ಸಾಮ್ರಾಜ್ಞಿ, ಸಮಗ್ರ ಆರ್ಯವರ್ತಕ್ಕೆ ಈ ಆಟವನ್ನು ನಿಲ್ಲಿಸುವ ಆದೇಶವನ್ನು ನಾನೇ ನೀಡುತ್ತೇನೆ. ಪಾಲಕರೇ, ಸಭೆಯ ನಿಯಮ ಸ್ಪಷ್ಟವಾಗಿದೆ. ಯಾವುದೇ ರಾಜಸ್ತ್ರೀಗೆ ಪ್ರವೇಶದ ಆಜ್ಞೆ ಇಲ್ಲ. ಯುವರಾಜ ದುರ್ಯೋಧನ
ಸಾಮ್ರಾಜ್ಞೆಗೆ ಯಾವುದೇ ಆದೇಶ ಅನ್ವಯಿಸುವುದಿಲ್ಲ. ಸಾಮ್ರಾಟರೇ, ಅಧರ್ಮವಾಗಿದೆ ದ್ಯೂತ ಸಭೆ, ಅಧರ್ಮವಾಗಿದೆ ಈ ಆಟ. ಆಡಬೇಡಿ ಈ ಆಟವನ್ನು, ಮೇಲೇಳಿ. ಅದು ಸಾಧ್ಯವಿಲ್ಲ ಸಾಮ್ರಾಟರೇ. ನೀವು ದ್ಯೂತ ಆಡುವುದನ್ನು ಸ್ವೀಕರಿಸಿದ್ದೀರಿ, ನೀವು ನಿಮ್ಮ ವಚನಕ್ಕೆ ಬದ್ಧರಾಗಿರುವಿರಿ. ಮುರಿಯಿರಿ ಆ ವಚನವನ್ನು. ಲೋಹದ ಬೇಡಿಯನ್ನು ಮಾಡುವಾಗ ಕಮ್ಮಾರ ಒಂದು ವೇಳೆ ತನ್ನ ಬೇಡಿಯಲ್ಲೇ ಸಿಲುಕಿದರೆ ಅದನ್ನು ಮುರಿಯಲೇಬೇಕಾಗುವುದು ಸಾಮ್ರಾಟ. ಲೋಹದ ಬೇಡಿಯನ್ನು ಆಭರಣವೆನ್ನಲಾಗದು. ಆರ್ಯಪುತ್ರ ಅರ್ಜುನರ ಗಾಂಧೀವ ನಿಮಗೆ ಸಮರ್ಪಿತವಾಗಿದೆ. ತೃಕೋದರ ಭೀಮರ ಗದೆಯು ನಿಮಗೆ ಸಮರ್ಪಿತವಾಗಿದೆ. ನಿಮಗೆ ಯಾರ ಭಯವಿದೆ? ಪುತ್ರ ಯುಧಿಷ್ಠಿರ, ನೀನು ನಿನ್ನ ಸಿಂಹಾಸನವನ್ನು ಸೋಲುವಂತಾಗಬಾರದು. ಹಾಗೆಂದು ನಾನು ಈ ನಿಯಮಗಳನ್ನು ರಚಿಸಿದ್ದೆ. ಆದರೀಗ ಇದೇ ನಿಯಮಗಳ ದುಷ್ಪರಿಣಾಮ ಕಾಣುತ್ತಲಿದೆ. ಮೇಲೇಳು ಪುತ್ರ. ಮೇಲೇಳು ಪುತ್ರ ಯುಧಿಷ್ಠಿರ, ಮೇಲೇಳು. ಪಾಂಚಾಲಿ ಸರಿಯಾಗಿ ಹೇಳುತ್ತಿರುವಳು ಜ್ಯೇಷ್ಠ, ಮೇಲೇಳಿ. ನನಗೆ ಆದೇಶ ನೀಡಿ, ನಾನು ನಕುಲನನ್ನು ಶೀಘ್ರವೇ ಸ್ವತಂತ್ರಗೊಳಿಸುತ್ತೇನೆ. ಸಾಮ್ರಾಟರಿಗೆ ಪ್ರಣಾಮಗಳು. ಸಾಮ್ರಾಟರೇ, ನೀವೆಲ್ಲ ಅತಿಥಿಯಾಗಿ ನನ್ನ ರಾಜಸಭೆಗೆ ಆಗಮಿಸಿದ್ದಲ್ಲದೆ ನನ್ನ ಮೇಲೆ ಆಕ್ರಮಣ ಮಾಡುವಿರಾ? ನನ್ನ ಸಾಮರ್ಥ್ಯಕ್ಕೆ ಆಹ್ವಾನ ನೀಡುವಿರಾ? ಭೀಮ, ಇದು ನನ್ನ ಧರ್ಮ. ನಾನು ನನ್ನ ವಚನದ ಪಾಲನೆ ಮಾಡಬೇಕಾಗಿದೆ. ನಿನಗೆ ಇಲ್ಲಿ ಶಸ್ತ್ರ ಎತ್ತುವ ಆದೇಶ ನೀಡಲಾಗದು. ಅದು ನಿಮ್ಮ ವ್ಯಕ್ತಿಗತ ಧರ್ಮವಾಗಿದೆ ಜ್ಯೇಷ್ಠ, ಹಾಗೂ ನಾವು ಅದನ್ನು ಗೌರವಿಸುತ್ತೇವೆ. ಆದರೆ ಸಾಮ್ರಾಟರಾಗಿ ನಿಮಗೆ ಇನ್ನೊಂದು ಧರ್ಮವಿದೆ. ಆರ್ಯವರ್ತದ ಪರವಾಗಿ, ಆ ಎಲ್ಲ ರಾಜರ ಪರವಾಗಿ ಯಾರೆಲ್ಲ ತಮ್ಮನ್ನು ನಿಮಗೆ ಸಮರ್ಪಿಸಿಕೊಂಡಿದ್ದಾರೋ ಆ ಧರ್ಮದ ಪಾಲನೆ ಹೇಗೆ ಆಗುತ್ತಿದೆ ಇಲ್ಲಿ? ಅರ್ಜುನ, ನಿನ್ನ ಜ್ಯೇಷ್ಠನ ಆದೇಶವನ್ನು ಪಾಲಿಸುವುದು ನಿನ್ನ ಧರ್ಮವಾಗಿದೆ. ಮಾಡಿಬಿಡುವ ಧರ್ಮದ ತ್ಯಾಗ. ಹೇಳಿಬಿಡು, ನೀನು ನಿಮ್ಮ ಜ್ಯೇಷ್ಠನ ಆದೇಶವನ್ನು ಪಾಲಿಸುವುದಿಲ್ಲವೆಂದು. ನಕುಲ, ಅಲ್ಲಿ ಏಕೆ ಸೋತು ಕುಳಿತಿರುವೆ ನೀನು? ಈ ಆಟವನ್ನು ನಿಮ್ಮ ಜ್ಯೇಷ್ಠ ಆಡುತ್ತಿದ್ದಾರೆ, ನೀನೇಕೆ ಒಪ್ಪಬೇಕು? ಇದರ ಪರಿಣಾಮವನ್ನು ನಿರಾಕರಿಸಿಬಿಡು. ನಿಮ್ಮಲ್ಲಿ ಯಾರು ನಿಮ್ಮ ಧರ್ಮದ ತ್ಯಾಗ ಮಾಡಲಾರಿರಿ? ಆಡಿ ಸಾಮ್ರಾಟರೇ, ಆಟವಾಡಿ. ಅಶ್ವತ್ಥಾಮನ ಎದುರು ಸಹದೇವನಿಗಾಗಿ ಆಟವಾಡಿ. ಸಾಮ್ರಾಟರೇ, ನೀವು ಹೇಳಿದ್ದೀರಿ ಹೆಚ್ಚೆಂದರೆ ಸಂಪತ್ತನ್ನು ಕಳೆದುಕೊಳ್ಳುವೆ, ಸಾಮ್ರಾಜ್ಯ ಸೋಲಬಹುದು, ಸಿಂಹಾಸನ ಸೋಲಬಹುದು ಎಂದು.
ಪತಿಯನ್ನು ಸೋತಿದ್ದೀರಿ. ಹಾಗಾದರೆ ಇದು ಎಂತಹ ಧರ್ಮ? ಆಟವಾಡಿ ಸಾಮ್ರಾಟರೇ, ಆಟವಾಡಿ. ನಿಲ್ಲಿ, ಈ ಸಭೆಯ ನಿಯಮವಿದೆ. ರಾಜಸ್ತ್ರೀಯ ಉಪಸ್ಥಿತಿಯಲ್ಲಿ ದ್ಯೂತ ಆಡಲಾಗುವುದಿಲ್ಲವೆಂದು. ನಾನು ಇಲ್ಲಿಯೇ ಇರುವೆ. ಸಾಮ್ರಾಜ್ಞೆಗೆ ಪ್ರಣಾಮಗಳು. ಸಾಮ್ರಾಜ್ಞೆ, ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುವೆ, ರಾಜಸಭೆಯಿಂದ ಹೊರಡಿ. ತನ್ನ ಪತಿಗಳ ಹೊರತಾಗಿ ಬೇರೆ ಯಾರ ಆದೇಶವನ್ನೂ ಪಾಲಿಸಲು ಸಾಮ್ರಾಜ್ಞೆ ಬದ್ಧಳಲ್ಲ. ಮಹಾರಾಜ ಧೃತರಾಷ್ಟ್ರ, ಉತ್ತಮ ಉತ್ತಮ ಸಾಮ್ರಾಟರೇ, ಉತ್ತಮ. ಸಾಮ್ರಾಟರು ಸಾಮ್ರಾಜ್ಞಿಯ ಆಸರೆ ಹಿಡಿದು ತಮ್ಮ ವಚನವನ್ನು ಮುರಿಯಲು ಹೊರಟಿದ್ದಾರೆ. ಅತಿ ಉತ್ತಮ. ಪರ್ವತದ ಮೇಲೆ ಏರುವವನ ಒಂದು ಕಾಲು ಜಾರಿದರೆ ಅವನು ನೇರವಾಗಿ ಪ್ರಪಾತಕ್ಕೆ ಬೀಳುತ್ತಾನೆ. ಧರ್ಮದ ಪಾಲನೆ ಮಾಡುವವನಿಗೆ ಒಂದು ಸಣ್ಣ ಅಧರ್ಮವೂ ಕೂಡ ಪಾಪದ ಕೂಪಕ್ಕೆ ತಳ್ಳಿಬಿಡುತ್ತದೆ. ಈಗ ನೀವು ಸಾಮ್ರಾಜ್ಞಿಯವರಿಗೆ ಹೊರಡುವಂತೆ ಆದೇಶ ನೀಡಿ, ಇಲ್ಲದಿದ್ದರೆ ನಾವು ಹೊರಡುತ್ತೇವೆ. ನನ್ನ ಮಗುವೇ, ಹೊರಡು. ಆಟವನ್ನು ಸಮಾಪ್ತಗೊಳಿಸಬೇಕು. ನನ್ನ ಮಗುವೇ, ಹೊರಡು. ದುರ್ಯೋಧನ, ಪಾಂಚಾಲಿ, ದ್ಯೂತ ಸಭೆಯಿಂದ ಹೊರಡು.
ಪುತ್ರಿ ದ್ರೌಪದಿ, ಪುತ್ರಿ ದ್ರೌಪದಿ, ಏನಾಯ್ತು ಏನಾಯ್ತು ರಾಜ್ಯಸಭೆಯಲ್ಲಿ? ಏಕಾಂತ, ಸಾಮ್ರಾಜ್ಞಿಯ ಆದೇಶವಿದೆ, ನೀವಿಬ್ಬರೂ ಇಲ್ಲಿಂದ ಹೊರಟು ಹೋಗಿ. ನನಗೆ ಏಕಾಂತದ ಅವಶ್ಯಕತೆ ಇದೆ. ಹಾಗೂ ಯಾರು ದ್ಯೂತ ಸಭೆಗೆ ಹೋಗಬೇಡಿ. ಅಲ್ಲಿ ನನ್ನ ಪತಿಗೆ ತಮ್ಮ ಧರ್ಮ ಪಾಲಿಸಬೇಕಿದೆ. ಸಾಮ್ರಾಟರೇ, ನೀವು ನಿಮ್ಮ ಅನುಜ ದಾಸ ನಕುಲ ಹಾಗೂ ದಾಸ ಸಹದೇವರ ಸ್ವಾತಂತ್ರ್ಯವನ್ನು ಸೋತಿದ್ದೀರಿ. ನನ್ನ ಮಗುವೇ, ಈಗ ನೀನು ಯಾರನ್ನು ಪಣಕ್ಕಿಡುವೆ? ಯಾವಾಗ ಎದುರಾಳಿಯ ಸಂಪತ್ತು ಕಡಿಮೆಯಾಗುವುದೋ ಆಗ ಆಟದ ಸುಖ ದೊರೆಯುವುದು. ಆದರೆ ಯಾವಾಗ ಎದುರಾಳಿಯ ಬಲ ಕಡಿಮೆಯಾಗುವುದೋ ಆಗ ಗೆಲ್ಲುವ ಆನಂದ ದೊರೆಯುವುದು. ಮಾಮಾಶ್ರೇ, ಈಗ ಈ ಅರ್ಜುನ ನನ್ನ ದಾಸನಾಗುವನು. ಅರ್ಜುನನ ಸಮನಾಗಿರುವಂತವರು ಅಂತವರು ನಿನ್ನ ಬಳಿ ಯಾರಿದ್ದಾರೆ ದುರ್ಯೋಧನ? ನನ್ನ ಮಿತ್ರ ಅಂಗರಾಜ ಕರ್ಣ. ಸೂತಪುತ್ರ, ಸೂತಪುತ್ರ ಹಾಗೂ ರಾಜಕುಮಾರರಲ್ಲಿ ಸಮಾನತೆ ಹೇಗಾಗಲು ಸಾಧ್ಯ? ಯುವರಾಜ ಭೀಮ, ಹಾ ಹೌದು, ನಾನು ಸೂತಪುತ್ರ. ಆದರೆ ಒಬ್ಬರ ವಿವಾಹ ಮಂಟಪದಿಂದ ಅವನ ಪತ್ನಿಯಾಗುವಳನ್ನು ಎತ್ತಿಕೊಂಡೊಯ್ಯುವ ಕಾರ್ಯವನ್ನು ರಾಕ್ಷಸರು ಮಾಡುತ್ತಾರೆ. ಮಿತ್ರ ದುರ್ಯೋಧನ, ಇಂಥ ದುರಾಚಾರಿ ಎದುರು ನನ್ನನ್ನು ಪಣಕ್ಕಿಡುವ ನಿರ್ಣಯ ಮಾಡಿರುವಿರೆ? ಇಲ್ಲ ಮಿತ್ರ, ಇವನನ್ನು ನಿನ್ನ ದಾಸನನ್ನಾಗಿ ಮಾಡುವ ನಿರ್ಣಯ ಮಾಡಿದ್ದೇನೆ. ಮಿತ್ರ ಕರ್ಣ, ನಿನ್ನನ್ನು ಪಣಕ್ಕಿಡುವ ಅನುಮತಿ ನೀನು ನನಗೆ ನೀಡುವೆಯಾ? ಅವಶ್ಯವಾಗಿ ನೀಡುವನು ಅನುಮತಿ. ಅಂಗರಾಜ ಕರ್ಣನು ತನ್ನ ಆತ್ಮವನ್ನು ಮಾರಿಕೊಂಡಿದ್ದಾನೆ ನಿನಗೆ. ಸಾಮ್ರಾಟ ಯುಧಿಷ್ಠಿರನ ಕಡೆಯಿಂದ ನಾನು ಪಡಕ್ಕೆ ನಿಲ್ಲುತ್ತೇನೆ. Thank you.
ಪುತ್ರಿ, ದ್ಯೂತ ಸಭೆಯಲ್ಲಿ ಯುವರಾಜ ದುರ್ಯೋಧನನು ನಿನ್ನ ಪತಿಯನ್ನು ಪಣಕ್ಕಿಟ್ಟಿದ್ದಾನೆ. ಇಂದಿನವರೆಗೂ ಅವನು ಅಧರ್ಮದಲ್ಲಿ ಸಹಭಾಗಿಯಾಗಿದ್ದ. ಆದರೆ ಈ ದಿನ ಅವನು ಒಂದು ಸಾಧನವಾಗಿದ್ದಾನೆ. ಈ ದಿನ ನನಗೆ ಕರ್ಣನನ್ನು ಪುತ್ರನೆಂದು ಹೇಳಲು ಲಜ್ಜೆಯಾಗುತ್ತಿದೆ. ಆ ಸಭೆಯಲ್ಲಿ ಮನುಷ್ಯರನ್ನು ಸಂಪತ್ತಿನಂತೆ ಪಣಕ್ಕಿಡಲಾಗುತ್ತದೆಯೇ ಮಾಮಾಶ್ರೀ? ಹೌದು ವತ್ಸೆ, ರಾಜಭವನದಲ್ಲಿ ಯುವರಾಜರ ಸಾರಥಿಯ ಮೂಲಕ ನನಗೆ ಈ ವಿಷಯ ತಿಳಿಯಿತು. ದುರ್ಯೋಧನ 5 ಪಾಂಡುಪುತ್ರರನ್ನು ದಾಸರನ್ನಾಗಿ ಮಾಡಿಕೊಳ್ಳುತ್ತಿರುವನೆಂದು, ಹಾಗೂ ಕೊನೆಯಲ್ಲಿ ನಿರ್ದೋಷಿಯಾದ ದ್ರುಪದ ಕುಮಾರಿಯನ್ನು ದಾಸಿಯನ್ನಾಗಿ ಮಾಡಿಕೊಂಡು ಅವಳ ಅಪಮಾನ ಮಾಡಲಾಗುವುದೆಂದು. ರಾಜಮಾತೆ, ಆಡಿ ಸಾಮ್ರಾಟರೇ, 4 ಅಂಕಗಳು, ನೀವು ಕೋಟೆಯನ್ನು ತಲುಪುವಿರಿ. ಮಾಮಾಶ್ರೀ, ಈಗ ನನ್ನ ತಾಳ್ಮೆ ಕೊನೆಗೊಳ್ಳುತ್ತಿದೆ. ಶೀಘ್ರವೇ ಈ ಅರ್ಜುನನನ್ನು ನನ್ನ ದಾಸನನ್ನಾಗಿ ಮಾಡಿ ಬಹಳ ನೋವಿನೊಂದಿಗೆ ಹೇಳಬೇಕಾಗುತ್ತಿದೆ ಸಾಮ್ರಾಟರೇ, ನಿಮ್ಮ ಈ ಕಾಯಿಯು ಹೊಡೆಯಿಸಿಕೊಂಡಿತು. ಈಗ ನಿಮ್ಮ ಬಳಿ ಕೇವಲ ಒಂದೇ ಕಾಯಿ ಇರುವುದು, ಅದರ ರಕ್ಷಣೆ ಮಾಡಿಕೊಳ್ಳಿ. ಆಗಲೇ ರಾಜಕುಮಾರ ಅರ್ಜುನನ ರಕ್ಷಣೆ ಆಗುವುದು. ಕೇವಲ 12. ಪಿತೃ, ರಾಜಕುಮಾರ ಅರ್ಜುನನನ್ನು ಸೋತಿದ್ದಾರೆ. ಸಾಮ್ರಾಟರಿಗೆ ಪ್ರಣಾಮಗಳು. ಮಿತ್ರ ಕರ್ಣ, ನಾನು ನಿನಗೆ ಕಾಣಿಕೆಯಾಗಿ ಒಬ್ಬ ದಾಸನನ್ನು ನೀಡುತ್ತೇನೆ. ಅರ್ಜುನ,
ಹಾಗೂ ಅರ್ಜುನ, ನಿನ್ನ ಧನಸ್ಸು ಏನು, ಅದರ ಹೆಸರು? ಗಾಂಡೀವ ಜ್ಯೇಷ್ಠ, ಕೇಳಿದ್ದೇನೆ. ಅಗ್ನಿದೇವನು ಕಾಂಡವನದ ಯಾವ ಮಾಯೆಯನ್ನು ಭೋಜನ ಮಾಡಿದನೋ ಅದೇ ಮಾಯೆಯಿಂದ ಈ ಧನಸ್ಸನ್ನು ರೂಪಿಸಿದ್ದಾನೆ ಜ್ಯೇಷ್ಠ. ಕರ್ಣನಿಗೆ ಕೊಡು. ಕರ್ಣನಿಗೆ ನಿನ್ನ ಧನಸ್ಸನ್ನು ಕೊಡು ಅರ್ಜುನ. ಅಗ್ನಿದೇವನ ಪ್ರಸಾದ ಒಬ್ಬ ದಾಸನ ಕೈಯಲ್ಲಿ ಶೋಭಿಸುವುದಿಲ್ಲ. ಕರ್ಣನಿಗೆ ನಿನ್ನ ಧನಸ್ಸನ್ನು ಕೊಡು ಅರ್ಜುನ, ಕೊಡು. ರಾಜಕರ್ಣ, ಒಂದು ವೇಳೆ ನಿಮ್ಮ ಆದೇಶವಿದ್ದರೆ ಸ್ವರ್ಗದ ಪ್ರತಿಯೊಬ್ಬ ದೇವತೆಯನ್ನು ಬಂದಿಯನ್ನಾಗಿ ಮಾಡಿ ನಿಮಗಾಗಿ ಒಂದೊಂದು ಇಂತಹದೇ ಧನಸ್ಸನ್ನು ಮಾಡಿಕೊಡುವೆ. ನಾನು ನನ್ನ ಸ್ವತಂತ್ರತೆಯನ್ನು ಕಳೆದುಕೊಂಡಿದ್ದೇನೆ, ಸಾಮರ್ಥ್ಯವನ್ನಲ್ಲ. ಇಟ್ಟುಕೋ ಅರ್ಜುನ, ನಿನ್ನ ಗಾಂಡೀವವನ್ನು ನೀನು ನಿನ್ನ ಬಳಿಯೇ ಇಟ್ಟುಕೋ. ನನಗೆ ಯಾವುದೇ ದಿವ್ಯ ಧನಸ್ಸಿನ ಅವಶ್ಯಕತೆ ಇಲ್ಲ. ನನ್ನ ಧನುರ್ವಿದ್ಯೆಯೇ ದಿವ್ಯವಾಗಿದೆ. ದಾಸ ಅರ್ಜುನ, ನೀನು ಅಲ್ಲಿ ಹೋಗಿ ಕುಳಿತುಕೋ, ನಾವು ಆಟವನ್ನು ಪ್ರಾರಂಭಿಸಬೇಕು.
ಆಟವನ್ನು ಆರಂಭಿಸೋಣವೇ? ಅವಶ್ಯವಾಗಿ ಪ್ರಾರಂಭ ಮಾಡಿ ಮಾಮಾಶ್ರೀ. ಸಾಮ್ರಾಟರು ನನ್ನನ್ನು ಪಣಕ್ಕಿಟ್ಟು ಆಟವಾಡುವರು ಈ ಬಾರಿ. ಏಳು ದುರ್ಯೋಧನ, ನನ್ನ ಎದುರು ನಿನ್ನನ್ನೇ ಪಣಕ್ಕಿಡು. ಇಲ್ಲ ಭ್ರಾತ ಭೀಮ, ನಿಮ್ಮ ಎದುರು ನಾನು ನನ್ನ ಪ್ರಿಯ ಸೋದರ ದುಶ್ಯಾಸನನ್ನು ಪಣಕ್ಕಿಡುತ್ತೇನೆ. ನನ್ನನ್ನು ಸೋಲಿಸಲು ಕೇವಲ ಇದೊಂದೇ ಅವಕಾಶ ನಿನಗೆ ದುರ್ಯೋಧನ, ಇದರ ನಂತರ ಎಂದಿಗೂ ನನ್ನನ್ನು ಸೋಲಿಸಲಾರೆ. ಸಾಮ್ರಾಟರೇ, ಆಟವನ್ನು ಆರಂಭ ಮಾಡೋಣವೇ? ನೀವು ನನ್ನ ಸ್ವತಂತ್ರವನ್ನು ಸೋಲುವ ಮೊದಲೇ ನಿಮ್ಮನ್ನು ಕ್ಷಮಿಸುತ್ತೇನೆ ಜ್ಯೇಷ್ಠ. ನನಗೆ ತಿಳಿದಿದೆ ನೀವು ನನ್ನನ್ನು ಸೋಲುವಿರಿ ಎಂದು. ಆದರೆ ನನ್ನ ಗಧೆ ಯಾರ ದಾಸನಾಗುವುದಿಲ್ಲ. ಒಂದು ಕ್ಷಣಕ್ಕೂ ಇಲ್ಲ. ಸಾಮ್ರಾಟರಿಗೆ ಪ್ರಣಾಮಗಳು. ಒಂದು ವೇಳೆ ಸಾಮ್ರಾಟರ ಇಚ್ಛೆ ಇದ್ದರೆ ಆಟ ಆಡೋಣವೇ? ಸ್ವತಂತ್ರತೆಯನ್ನು ಸೋಲುವ ಮೊದಲು ಒಂದು ಪ್ರಶ್ನೆಗೆ ಉತ್ತರ ನೀಡುವ ರಾಜೇಷ್ಠ. ನಿಮ್ಮ ಸಹೋದರರನ್ನು ಸೋತ ನಂತರ ಈಗಲೂ ನಿಮಗೆ ಧರ್ಮ ಹಾಗೂ ಚಾರಿತ್ರದ ಮೇಲೆ ಹೆಮ್ಮೆ ಇದೆಯೇ? ನನಗೆ ನನ್ನ ಮೇಲೆಯೇ ಲಜ್ಜೆಯಾಗುತ್ತಿದೆ ಭೀಮ. ಯಾವುದೇ ಹೆಮ್ಮೆ ಇಲ್ಲ. ಹಾಗಾದರೆ ಸ್ವಯಂ ನಿಮ್ಮನ್ನು ನೀವು ಪಣಕ್ಕಿಡುವ ಅವಶ್ಯಕತೆಯೇ ಇಲ್ಲ. ನೀವು ಸ್ವತಂತ್ರವಾಗಿದ್ದರೆ ನಮ್ಮನ್ನು ಶೀಘ್ರವೇ ಸ್ವತಂತ್ರಗೊಳಿಸುವಿರಿ. ಮಾಮಾಶ್ರೀ, ಮಾಮಾಶ್ರೀ, ಕೇವಲ 6 ಅಂಕಗಳು, ಆಗ ನಿಮ್ಮ ಕಾಯಿ ಜ್ಯೇಷ್ಠರ ಕಾಯಿಯನ್ನು ಹೊಡೆದುರುಳಿಸುವುದು. ಆಡಿ ಆಡಿ.
ಕಾಯಿ ಜ್ಯೇಷ್ಠರ ಕಾಯಿಯನ್ನು ಹೊಡೆಯಿತು. ಈ ಪಂದ್ಯವನ್ನು ನೀವೇ ಗೆಲ್ಲುತ್ತೀರಿ ಎನಿಸುತ್ತಿದೆ. ಅವಶ್ಯವಾಗಿ ಗೆಲ್ಲುವರು ಭ್ರಾತ ಭೀಮ, ಆದರೆ ಇವರು ಇದನ್ನು ಯೋಚಿಸಿರುವರೇ? ಇದನ್ನು ಗೆದ್ದು ಇವರು ಏನೆಲ್ಲ ಸೋತರೆಂದು ಯೋಚಿಸಿಲ್ಲ. ಸುಮ್ಮನಿರು ದಾಸ. ದಾಸರಿಗೆ ಮಧ್ಯದಲ್ಲಿ ಮಾತನಾಡುವ ಅನುಮತಿ ಇಲ್ಲ. ಹಾಗಾದರೆ ಶಿಕ್ಷೆ ನೀಡಿ ಭ್ರಾತ. ಓ ಸ್ವಾಮಿ ದುರ್ಯೋಧನ. ಈಗ ಆಟವಾಡಿ. ಸುಗಂಧಿ ಪುಷ್ಟಿವರ್ಧನಂ ಗುರುವಾರು ಕವಿವ ಬಂಧನ ಮೋಕ್ಷೀರಮಾಮೃತ ಮೋಕ್ಷೀರಮಾಮೃತ. ಪಿತೃ ತೆಗೆದುಕೊಳ್ಳಿ ಮಾಮಶ್ರೀ, ನಾನು ನನ್ನ ಸಹೋದರ ಭೀಮನನ್ನು ಸೋತಿರುವೆ. ಈಗ ಭೀಮನು ನಿಮ್ಮ ದಾಸನಾಗಿರುವನು. ಭ್ರಾತ ದುರ್ಯೋಧನ, ಈಗ ನಿನ್ನ ಬಳಿ ನಿನ್ನ ಸ್ವಂತ ಸಂಪತ್ತೆಂದು ಏನೂ ಇಲ್ಲ. ನೀನು ಅವುಗಳನ್ನು ಪಣಕ್ಕಿಡಲು, ಹಾಗೂ ನನ್ನ ಬಳಿ ಅಂಥದ್ದೇನೂ ಇಲ್ಲ ನಾನು ಹೆಮ್ಮೆ ಪಡುವಂಥದ್ದು. ನಾನು ನನ್ನ ಎಲ್ಲ ಘನತೆಯನ್ನು ಪರಾಭವಗೊಂಡು ಈಗ ಹೊರಡುತ್ತಿದ್ದೇನೆ.